ವಾಕ್ಯ ರಚನೆ ಇದು ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾಡಿಸಬಹುದಾದಂತಹ ಚಟುವಟಿಕೆ. ಇಲ್ಲಿ ನಾವು ಹಲವಾರು ವಾಕ್ಯಗಳನ್ನು ರಚನೆ ಮಾಡಬಹುದು. ಈಗ ಹೇಗೆ ಮಾಡಬಹುದು ಎಂಬುದನ್ನು ನೋಡೋಣ. ಪುಟ್ಟಿ ರೊಟ್ಟಿ ಮಾಡಿದಳು. ಪುಟ್ಟಿ ರೊಟ್ಟಿ ತಂದಳು. ಪುಟ್ಟಿ ರೊಟ್ಟಿ ತಿಂದಳು. ಸುಬ್ಬ ಕಜ್ಜಾಯ ತಿಂದನು. ಸುಬ್ಬ ಕಜ್ಜಾಯ ನೋಡಿದನು. ಸುಬ್ಬ ಕಜ್ಜಾಯ ತಂದನು. ಸುಬ್ಬ ಕಜ್ಜಾಯ ಮಾಡಿದನು. ಸುಮ ಚಿತ್ರ ನೋಡಿದಳು. ಹಾಗೆ ಸುಮ ಭಾಷಣ ಮಾಡಿದಳು. ಭೀಮ ಮಿಠಾಯಿ ತಿಂದನು. ರಾಧಾ ಮಿಠಾಯಿ ತಿಂದಳು. ರಾಧಾ ಕತೆ ಬರೆದಳು. ರಾಧಾ ಕತೆ ಹೇಳಿದಳು. ಪುಟ್ಟ ಹಾಡು ಹೇಳಿದನು. ಸುಬ್ಬಿ ಆಟ ಆಡಿದಳು. ರಾಮ ರೊಟ್ಟಿ ನೋಡಿದನು. ರಾಮ ರೊಟ್ಟಿ ತಿಂದನು. ರಾಮ ಚಿತ್ರ ಬರೆದನು. ಪುಟ್ಟಿ ಭಾಷಣ ಹೇಳಿದಳು. ಸುಬ್ಬ ಕತೆ ಹೇಳಿದನು. ಹೀಗೆ ಹಲವಾರು ವಾಕ್ಯಗಳನ್ನು ನಾವು ಇಲ್ಲಿ ಮಾಡಬಹುದು. ಧನ್ಯವಾದಗಳು.